ಮಹಾಪ್ರಭು ನೀವೇನಿಲ್ಲ. ಹಾಯ್ ಎಲ್ರಿಗೂ ನಮಸ್ಕಾರ, ಹೊಸ ವಿಡಿಯೋಗೆ ಸ್ವಾಗತ. ಆಫ್ಟರ್ ಲಾಂಗ್ ಟೈಮ್ ಮೋಟೋಲಾಗ್ ಮಾಡ್ತಾ ಇದ್ದೀನಿ. ಒಂದು ಆಲ್ಮೋಸ್ಟ್ 1 ಮಂತ್ ಆಯ್ತಾ ಅಂತ. ಸರಿ ಬಿಡು ಅಲ್ಲ, 1 ಮಂತ್ ಜಾಸ್ತಿನೇ ಆಯ್ತಾಗಿರ್ಬೇಕು. ಯೂಟ್ಯೂಬಿಂದ ಬ್ರೇಕ್ ಇತ್ತು, ಯಾವುದು ವಿಡಿಯೋ ಮಾಡಿರಲಿಲ್ಲ. ಇವಾಗ ನಾನು ಸ್ವಲ್ಪ ಪುತ್ತೂರು ಪೇಟೆಯಲ್ಲಿ ಕೆಲಸ ಇತ್ತು, ಹಾಗೆ ಕೆಲಸಕ್ಕೆ ಹೋಗಿದ್ದೆ. ಕೆಲಸ ಎಲ್ಲ ಆಗಿ ಈಗ ಮನೆಗೆ ಹೋಗ್ತಾ ಇದ್ದೇನೆ. ಹಾಗೆ ಮನೆಗೆ ಹೋಗ್ತಿರ್ಬೇಕಾದ್ರೆ ಒಂದು ವಿಡಿಯೋ ಮಾಡುವ ಅಂತ ಅನಿಸ್ತು, ಅದಕ್ಕೆ ವಿಡಿಯೋ ಸ್ಟಾರ್ಟ್ ಮಾಡಿದೆ. Rolling, I like it like this. Not rocket science, cause I'm a whiz kid. It's fire, fire. Bars up the galaxy up in this. I'll be rolling, like it like this. Not rocket science, cause I'm a whiz kid. Fire. On the night out, I'm on the high cloud. Shooting stars in the crowd, I'm the sun's out. I'll be rolling, I like it like this. Not rocket science, cause I'm a whiz kid. It's fire, fire. ನೋಡಿ, ಹೀಗೆ 60ರಲ್ಲಿ ಅಥವಾ 70ರಲ್ಲಿ ಹೋಗ್ಬೇಕಾದ್ರೆ ಜಾಸ್ತಿ ವಿಂಡ್ ನಾಯ್ಸ್ ಬರ್ತದೆ. ಅದರಿಂದಾಗಿ ನಾನು ಮಾತಾಡೋದು ಯಾವುದು ಕೇಳೋದೇ ಇಲ್ಲ ನಿಮಗೆ. ನನಗೆ ಜಾಸ್ತಿ ವಿಂಡ್ ನಾಯ್ಸ್ ಫೀಲ್ ಆಗ್ತದೆ. ಇನ್ನು ನಿಮಗೆ ಆಡಿಯೋದಲ್ಲಿ ಬಜ್ ಅಂತ ಬರ್ತಾ ಇರ್ಬೋದು. ಅದಕ್ಕೆ ಒಂದು ಏನಾದರೂ ಸೊಲ್ಯೂಷನ್ ಮಾಡಿ ಆಮೇಲೆ ಮೋಟೋಲಾಗ್ ಶುರು ಮಾಡಬೇಕು. ನೋಡುವ, ಮುಂದಿನ ದಿನಗಳಲ್ಲಿ ಏನಾದರೂ ಬದಲಾವಣೆ ತಂದು ಒಳ್ಳೆಯ ರೀತಿಯ ಕಂಟೆಂಟ್ ಕ್ರಿಯೇಟ್ ಮಾಡಿ ನಿಮಗೆ ಅಪ್ಲೋಡ್ ಮಾಡಿ ತೋರಿಸುವ ಅಂತ ಅಂದ್ಕೊಂಡಿದ್ದೇನೆ. ನೋಡುವ ಹೇಗೆ ಆಗ್ತದೆ ಅಂತ. ಇವಾಗ ಸದ್ಯಕ್ಕೆ ಮನೆಗೆ ಹೋಗಿ ರೆಸ್ಟ್ ಮಾಡುವುದು. ಇವಾಗ ಗಂಟೆ ಎಷ್ಟು 10:30 ಆಗಿದೆ. ಎಲ್ಲ ಮನೆ ಕಟ್ತಿದ್ದಾರೆ. ಇಲ್ಲಿ ಒಂದು ದೊಡ್ಡ ಮನೆ ಹಾಕೋದು ಅಂತ. ಎಲ್ಲ ಕಡೆ ದೊಡ್ಡ ದೊಡ್ಡ ಬೆಟ್ಟನೆಲ್ಲ JCBಯಲ್ಲಿ ತೆಗೆಯುವುದು, ಮನೆ ಕಟ್ಟುವುದು, ಇದೇ ಆಯಿತು ಎಲ್ಲ ಸೈಟ್. ನಾಲ್ದು ಇನ್ನು ಸೈಟೆಲ್ಲ ಮಾಡಿ ಮನೆಯವರಿಗೆ ನೀರಿನ ವ್ಯವಸ್ಥೆಗೆ ಬೋರೇ ತೆಗಿಬೇಕಷ್ಟೇ. ಎಸ್, ನಮ್ಮ ಆಫ್ ರೋಡ್ ಬಂತು.
you.